ಸೊ ಸಲಾರ್ ಸಿನಿಮಾನ ಬೆಳಿಗ್ಗೆಯಿಂದ ಸಾಕಷ್ಟು ಜನ ಸೆಲೆಬ್ರಿಟಿಗಳು ಬಂದು ನೋಡ್ತಾ ಇದ್ರೆ, ಮೆಚ್ಚಿ ಮಾತನಾಡ್ತಾ ಇದ್ರೆ. ಸೊ ಸದ್ಯಕ್ಕೆ ನಮ್ಮ ಜೊತೆ KGF ಸಿನಿಮಾ ಮೂಲಕ ಗುರುತಿಸ್ಕೊಂಡಂತ ನಟಿ ಅರ್ಚನಾ ಜೋಯಿಸೋರ್ ಇದ್ರೆ, ಮಾತಾಡ್ಸ್ತೋಗೋಣ. ಮೇಡಮ್ ನಮಸ್ತೆ. ಮೊದಲಿಗೆ ಸಲಾರ್ ಸಿನಿಮಾದ ರೆಸ್ಪಾನ್ಸ್ ನಿಮ್ಮ ಕಡೆಯಿಂದ? ಸಕ್ಕಾಗುತ್ತೆ, ಅಂದ್ರೆ ಸೂಪರ್ ಎಕ್ಸ್ಪೀರಿಯನ್ಸ್. ಆಮೇಲೆ ಪ್ರಶಾಂತ್ ಸರ್, ಅಂದ್ರೆ ಅಫ್ಕೋರ್ಸ್ ಎಕ್ಸ್ಪೆಕ್ಟೇಷನ್ ಇತ್ತು ಈ ಪ್ರೊಡಕ್ಷನ್ ಹೌಸು, ಪ್ರಶಾಂತ್ ಸರ್ ಮತ್ತೆ ಭುವನ್ ಅವ್ರ ಕಾಂಬಿನೇಷನ್. ಅಂದ್ರೆ ಅವರು ಅಷ್ಟು ಜನ ಕ್ಯಾರೆಕ್ಟರ್ಸ್ನ ಇಂಟ್ರೊಡ್ಯೂಸ್ ಮಾಡಿ ಆ್ಯಂಡ್ ಒಂದಕ್ಕೂ ಒಂದು ಗ್ರಾಫ್ನ ಕ್ರಿಯೇಟ್ ಮಾಡೋ ಒಂದು ಕೇಪಬಿಲಿಟಿ ಪ್ರಾಬಬ್ಲಿ ಪ್ರಶಾಂತ್ ಸರ್ ಒಬ್ಬರಿಗೆ ಇರೋದು ಅನ್ಸುತ್ತೆ. ಜೋಗಿ ಆ ನಂತರದಲ್ಲಿ ಒಂದಷ್ಟು ಸಿನಿಮಾ ಆದಮೇಲೆ ಮದರ್ ಅನ್ನೋ ಸೆಂಟಿಮೆಂಟ್ ಕೊಟ್ಟಿದ್ದೆ KGF ಸಿನಿಮಾ. ಆ ಸಿನಿಮಾದಲ್ಲಿ ನೀವು ತಾಯಿ ಪಾತ್ರ ಮಾಡಿದ್ರಿ, ಇಲ್ಲೂ ಕೂಡ ತಾಯಿ ಪಾತ್ರ ಕಾಡುತ್ತೆ. ಹೌದು, ನಾನು ಅದೇ ಅನ್ಕೊಳ್ತಾ ಇದ್ದೆ. ನನಗೆ ಅಂದರೆ ಅದನ್ನ ಸೀಕ್ವೆನ್ಸಸ್ ಎಲ್ಲ ನೋಡಿದಾಗ KGF ಅಲ್ಲೂ ಅದೇ ಪ್ರಾಬಬ್ಲಿ. ಅಂದರೆ ಪ್ರಶಾಂತ್ ಸರ್ಗೆ ಮದರ್ ಸೆಂಟಿಮೆಂಟ್ ಅಂದರೆ ಅವ್ರಿಗೆ ಜಾಸ್ತಿ, ಅಂದರೆ ಹೀ ಲವ್ಸ್ ಹಿಸ್ ಮದರ್ ಅಲಾಟ್. ಅವ್ರ ಹಿಂದೆ ಯಾವುದೋ KGF ಇಂಟರ್ವ್ಯೂನಲ್ಲೂ ಹೇಳಿದ್ರು, ಏನಕ್ಕೆ ನೀವು ಆ ಸೆಂಟಿಮೆಂಟ್ನ ಅಷ್ಟು ಸ್ಟ್ರಾಂಗ್ ಆಗಿ ತೋರಿಸ್ತೀರಾ ಅಂದಾಗ. ಸೊ ಮೇ ಬಿ ಅದು ಈ ಸಿನಿಮಾದಲ್ಲೂ ರಿಫ್ಲೆಕ್ಟ್ ಆಗ್ತಾ ಇದೆ ಅನ್ಸುತ್ತೆ. KGF-ನಲ್ಲಿ ಶಾಂತಮ್ಮ ಶಾಂತತೆ ಜೊತೆಗೆ ಮಧ್ಯದಲ್ಲಿ ಮಗನ ಸ್ವಲ್ಪ ಇದು ಮಾಡ್ತಾರೆ, ಬಟ್ ಇಲ್ಲಿ ಸ್ವಲ್ಪ ರೆಬಲ್ ಆಗೇ ಇದ್ದಾರೆ ಮದರ್. ಹೌದು, ಥ್ರೂ ಔಟ್ ರೆಬಲ್ ಆಗಿದ್ದಾರೆ. ಆ್ಯಂಡ್ ಎಷ್ಟೋ ಜನ ಫೀಮೇಲ್ ಕ್ಯಾರೆಕ್ಟರ್ಸ್ನ ಇಂಟ್ರೊಡ್ಯೂಸ್ ಮಾಡಿದ್ದು ನಮಗೆ ಭಾಳ ಖುಷಿ ಆಯಿತು. ಆ್ಯಂಡ್ ಎಲ್ಲರೂ ತುಂಬ ಪವರ್ಫುಲ್ ಕ್ಯಾರೆಕ್ಟರ್ಸ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಸೊ ನನಗೆ ಅದು ಭಾಳ ಖುಷಿ ಆಯಿತು. ಅದು ಪ್ರಶಾಂತ್ ನೀಲ್ ಅವರ ಸ್ಕ್ರಿಪ್ಟಿಂಗ್ ಅಲ್ಲಿ ಪ್ರತಿ ಸಿನಿಮಾದಲ್ಲೂ ಒಂಥರ ವಾವ್ ಫ್ಯಾಕ್ಟರ್ ಗಳನ್ನ ತಗೋಬರ್ತಾರೆ. ಸೊ ಸಲಾರ್ ಕೂಡ ಅಷ್ಟೇ, ಸೆಕೆಂಡ್ ಹಾಫ್ ನೋಡ್ರೆ ಈ ತರದ ಒಂದು ಕತೆ ಕಟ್ಬೋದು ಅನ್ನೋ ಒಂಥರ ಯೋಚನೆ ಬರುತ್ತೆ. ಅಬ್ಸಲ್ಯೂಟ್ಲಿ, ಅಂದ್ರೆ KGF ಒಂದು ಮೈಲ್ ಸ್ಟೋನ್ ಕ್ರಿಯೇಟ್ ಮಾಡಿತ್ತು. ಐ ಥಿಂಕ್ ಇವಾಗ ಸಲಾರ್ ಸೀಸ್ ಫೈರ್ ಕೂಡ ಅದೇ ತರ ಆಗಿದೆ. ಐ ಆಮ್ ಶೋರ್ ಶೌರ್ಯಾಂಗ ಪರ್ವ ನೆಕ್ಸ್ಟ್ ಕೂಡ ಅದೇ ತರ ಇರುತ್ತೆ. ಅಂಡ್ ಆ ಎಕ್ಸ್ಪೆಕ್ಟೇಷನ್ ಇರೋದ್ರಿಂದನೇ, ಅಂದ್ರೆ ಅವ್ರ ಒಂದು ಫ್ಯಾಂಟಸಿ ತರ ಒಂದು ಹೊಸ ಪ್ರಪಂಚನ ಕ್ರಿಯೇಟ್ ಮಾಡಿಕೊಡೋದು. ಪ್ರಾಬಬ್ಲಿ ಇವಾಗ KGF ಅಲ್ಲಿ ನಾನು ಆಕ್ಟ್ ಮಾಡ್ತಿದ್ದಾಗ ಬಹುಶಃ ನನಗೆ ಆ ಥರದ ಎಕ್ಸ್ಪೀರಿಯನ್ಸ್ ಆಗಲಿ, ಯಾಕಂದ್ರೆ ನಾನು ಆ್ಯಕ್ಟರ್ ಆಗಿದ್ದರಿಂದ ನನ್ನನ್ನು ನೋಡ್ಕೊಳ್ಳೋ ಥರ ಇರ್ತಾ ಇತ್ತು, ಆ ಎಕ್ಸೈಟ್ಮೆಂಟ್ ಜಾಸ್ತಿ ಇತ್ತು. ಬಟ್ ಇಲ್ಲಿ ಆ್ಯಸ್ ಆನ್ ಔಟ್ಸೈಡರ್ ಇದರಿಂದ ಸಿನಿಮಾಯಿಂದ ನೋಡಿದಾಗ ಖಾನ್ಸಾರ್ ಅನ್ನೋ ಒಂದು ಪ್ರಪಂಚ ಅದ್ಭುತವಾಗಿ ಕಾಣಿಸ್ತಾ ಇತ್ತು. ಅದು ಪ್ರಭಾಸ್ ಅವರು, ಅವರ ನಟನೆ, ಅವರ ಆಕ್ಷನ್ಸ್, ಓ ಅಂದರೆ ಬಾಹುಬಲಿ ಆದ ನಂತರ ಬಹುಶಃ ಈ ಸಿನಿಮಾದಲ್ಲಿ ಹಂಗೆ ನೋಡಕ್ಕೆ ಸಿಕ್ತು ನಮಗೆ. ತುಂಬ ಪವರ್ಫುಲ್ ಆಗಿ ಕಾಣಿಸ್ತಾ ಇದ್ರು. ಆ್ಯಂಡ್ ಮಧ್ಯೆ ಆ ಇದ್ದಂಥ ಒಂದು ಸಣ್ಣ ಕಾಮಿಕಲ್ ಎಲಿಮೆಂಟ್ಗಳು, ಸಾರಿ ರಾ ಅಂತ ಹೇಳೋದು, ಇನ್ನೊಂದು ಯಾವುದೋ ಒಂದು ಎರಡು ಕಡೆ ಬರುತ್ತೆ ಆ ಥರ, ಆ ಚಿಕ್ಕ ಹ್ಯೂಮರ್ನ ತೊಗೊಂಡು ಬಂದಿದ್ದು ಚೆನ್ನಾಗಿ ಅನ್ನಿಸ್ತು. KGF-ನಲ್ಲಿ ನರಾಚಿ ನೋಡಿದ್ವಿ, ಇಲ್ಲಿ ಕಾನ್ಸರ್ ಇದೆ. ಕಾನ್ಸರ್ ಒಳಗಡೆ ಸಾಕಷ್ಟು ಪಾತ್ರಗಳಿದೆ, ನಿಮಗೆ ಇಷ್ಟ ಆದಂಥ ಕಾಡುವಂಥ ಪಾತ್ರ ಯಾವುದು? ಎಲ್ಲ ಕ್ಯಾರೆಕ್ಟರ್ಸು ಭಾಳ ಕಾಡುತ್ತೆ. ಬಟ್ ಸ್ಪೆಷಲ್ ಮೆನ್ಷನ್ ಟು ಆಲ್ ದ ಚಿಲ್ಡ್ರನ್, ಚಿಕ್ಕ ಚಿಕ್ಕ ಮಕ್ಕಳ ಕೈಲಿ ಮಾಡಿಸಿದಾರಲ್ಲ. ಆ್ಯಂಡ್ ಆ ಒಂದು ಕ್ಯಾರೆಕ್ಟ್ರು ಆ್ಯಕ್ಚುಲಿ ನೆನಪಲ್ಲಿ ಉಳಿಯುತ್ತೆ. ಅಂದರೆ ದೊಡ್ಡ ದೊಡ್ಡವ್ರದ್ದೆಲ್ಲ ಡೆಫಿನೆಟ್ಲಿ ಉಳಿಯೋಂಥ ಪಾತ್ರಗಳು, ಬಟ್ ಚಿಕ್ಕ ಮಕ್ಕಳದೆಲ್ಲ ನಂಗೆ ಭಾಳ ಇಷ್ಟ ಆಯಿತು. ಅಂದರೆ ಅವ್ರ ಕೈಲಿ ಹೆಂಗೆ ಆ್ಯಕ್ಟಿಂಗ್ ಮಾಡಿಸಿದಾರೆ ಅಲ್ಲ, ಅದು ನಂಗೆ ಭಾಳ ಖುಷಿ ಆಯಿತು. ಸೊ ಇನ್ನು ಗೆಳೆಯ ನವೀನ್ ಶಂಕರ್ ಅವರು ಕೂಡ ಸರ್ಪ್ರೈಸಿಂಗ್ ಫ್ಯಾಕ್ಟರ್ ಮೂಲಕ ಬರ್ತಾರೆ ಈ ಸಿನಿಮಾದಲ್ಲಿ. ಅಂದರೆ ನಮಗೆ ಸರ್ಪ್ರೈಸಿಂಗ್ ಇರಲಿಲ್ಲ, ಮೊದಲೇ ಗೊತ್ತಿತ್ತಲ್ಲ. ಸೊ ಅಂದರೆ ಅವರು ಪ್ರಶಾಂತ್ ಸರ್ ಜೊತೆ ಮಾತಾಡಿದಾಗ್ಲಿಂದ ನನಗೆ ಗೊತ್ತಿತ್ತು ಅವ್ರು ಹಾಂ ಹಿಂಗೆ ಮಾಡ್ತಿದ್ದಾರೆ ಅಂತ. ಬಟ್ ಒಂದು ಒಳ್ಳೆ ಇಂಟ್ರೊಡಕ್ಷನ್ ಆಗಿದೆ. ಸೆಕೆಂಡ್ ಪಾರ್ಟಲ್ಲಿ ಐ ಆಮ್ ಶೋರ್ ತುಂಬ ಜಾಸ್ತಿ ನೋಡಕ್ಕೆ ಸಿಗುತ್ತೆ ಅವರನ್ನು. ಥ್ಯಾಂಕ್ ಯು ಸೋ ಮಚ್. ಎಸ್ ಇದಿಷ್ಟು ಅರ್ಚನಾ ಅವರ ಮಾತು, ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಲೋಕೇಶ್ ನ್ಯೂಸ್ ಫಸ್ಟ್ ಬೆಂಗಳೂರು.